ಅನೇಕರು ಭಾನುವಾರಗಳಂದು ಧಾರ್ಮಿಕ ವ್ಯಕ್ತಿಗಳಾಗಿದ್ದು ವಾರದ ಉಳಿದ ದಿನಗಳಲ್ಲಿ ಸೈತಾನಿಗಾಗಿ ಜೀವಿಸ್ತಾ ಇದ್ದಾರೆ. ಜೀವವಿಲ್ಲದ ಸ್ಥಿತಿ ಅಂದರೆ ಇದೆ. ಮನವರಿಗೆ ಒಂದೇ ಸುವಾರ್ತೆ, ಪರಲೋಕ ತಂದ ಒಂದೇ ಸುವಾರ್ತೆ. ಮನವರಿಗೆ ಒಂದೇ ಸುವಾರ್ತೆ, ಪರಲೋಕ ತಂದ ಒಂದೇ ಸುವಾರ್ತೆ. ಪಾಪ ಕ್ಷಮಾಪಣೆ ಕೊಡುವ ಸುವಾರ್ತೆ, ದೇವರು ಯಜ್ಞವಾಗಿ ಬಂದ ಸುವಾರ್ತೆ. ಪಾಪ ಕ್ಷಮಾಪಣೆ ಕೊಡುವ ಸುವಾರ್ತೆ, ದೇವರು ಯಜ್ಞವಾಗಿ ಬಂದ ಸುವಾರ್ತೆ. ಏಸುವೆ ಆ ದಿವ್ಯ ಶುಭವಾರ್ತೆ, ಅಂಗೀಕರಿಸು ಇದು ಸರಿಯಾದ ವಾರ್ತೆ. ಮನವರಿಗೆ ಒಂದೇ ಸುವಾರ್ತೆ, ಪರಲೋಕ ತಂದ ಒಂದೇ ಸುವಾರ್ತೆ. ಮನವರಿಗೆ ಒಂದೇ ಸುವಾರ್ತೆ, ಪರಲೋಕ ತಂದ ಒಂದೇ ಸುವಾರ್ತೆ. ಶುದ್ಧ ಹೃದಯವ ತರುವ ಸುವಾರ್ತೆ, ದೇವರ ಸಂಬಂಧ ತರುವ ಸುವಾರ್ತೆ. ಶುದ್ಧ ಹೃದಯವ ತರುವ ಸುವಾರ್ತೆ, ದೇವರ ಸಂಬಂಧ ತರುವ ಸುವಾರ್ತೆ. ಅನುಭವ ಸವಿದು ನೋಡುವ ವಾರ್ತೆ, ಅಂಗೀಕರಿಸು ಇದು ಸರಿಯಾದ ವಾರ್ತೆ. ಮನವರಿಗೆ ಒಂದೇ ಸುವಾರ್ತೆ, ಪರಲೋಕ ತಂದ ಒಂದೇ ಸುವಾರ್ತೆ. ಮನವರಿಗೆ ಒಂದೇ ಸುವಾರ್ತೆ, ಪರಲೋಕ ತಂದ ಒಂದೇ ಸುವಾರ್ತೆ. ಪರಲೋಕ ಭಾಗ್ಯವ ತರುವ ಸುವಾರ್ತೆ, ಮರಣ ಮಂಗಳ ಎಂಬುವ ವಾರ್ತೆ. ಪರಲೋಕ ಭಾಗ್ಯವ ತರುವ ಸುವಾರ್ತೆ, ಮರಣ ಮಂಗಳ ಎಂಬುವ ವಾರ್ತೆ. ಸಮಯ ಇದುವೇ ಈ ಶುಭ ವಾರ್ತೆಗೆ, ಅಂಗೀಕರಿಸು ಇದು ಸರಿಯಾದ ವಾರ್ತೆ. ಮನವರಿಗೆ ಒಂದೇ ಸುವಾರ್ತೆ, ಪರಲೋಕ ತಂದ ಒಂದೇ ಸುವಾರ್ತೆ. ಆತ್ಮೀಯ ವೀಕ್ಷಕರೇ, ನೀವು ವೀಕ್ಷಿಸುವ ಈ ಕಾರ್ಯಕ್ರಮವು ನಿಮ್ಮ ಬಾಳಿಗೆ ಬೆಳಕಾಗಿದೆ ಅಲ್ಲವೇ? ನೀವು ಮಾಡಿದ ಒಂದೊಂದು ಕರೆಗಳಿಗಾಗಿ ಕೃತಜ್ಞತೆಗಳು. ಪ್ರಿಯರೇ, ಇಂದು ನಾವು ಯೇಹುವು ಬಾಳನ ಪ್ರವಾದಿಗಳನ್ನು ಕೊಲಿಸಿದರೂ ಕೂಡ ದೇವರ ಕಡೆಗೆ ತಿರುಗಿಕೊಳ್ಳಲಿಲ್ಲ ಮತ್ತು ದಕ್ಷಿಣ ರಾಜ್ಯದವರಿಗೆ ದಾವೀದನ ವಂಶದವನೊಬ್ಬನೇ ಅರಸನಾದ ವಿಷಯವು ಬಹು ವಿಶೇಷವಾದದ್ದು. ಆದ್ದರಿಂದ ಈ ಮೂಲಕ ದೇವರ ಆಲೋಚನೆಯನ್ನು ತಿಳಿದುಕೊಂಡು ನಮ್ಮ ಆತ್ಮದಲ್ಲಿ ನಾವು ಬಲ ಹೊಂದೋಣ. ಬನ್ನಿರಿ, ಪ್ರಾರ್ಥನಾ ಪೂರ್ವಕವಾಗಿ ನಮ್ಮ ಅಧ್ಯಯನವನ್ನು ಪ್ರಾರಂಭಿಸೋಣ. ಕರ್ತನಲ್ಲಿ ಪ್ರೀತಿಯುಳ್ಳ ಸಹೋದರ ಸಹೋದರಿಯರೇ, ಕಣ್ಣು ದೇಹಕ್ಕೆ ದೀಪವಾಗಿದೆ. ಹೀಗಿರುವಲ್ಲಿ ನಿನ್ನ ಕಣ್ಣು ನೆಟ್ಟಗಿದ್ದರೆ ನಿನ್ನ ದೇಹವೆಲ್ಲ ಬೆಳಕಾಗಿರುವುದು ಎಂಬುದಾಗಿ ಹೇಳಿದಂಥ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಅತೀ ಪರಿಶುದ್ಧವುಳ್ಳ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಪ್ರೀತಿಯ ವಂದನೆಗಳು. ಕರ್ತನಲ್ಲಿ ಪ್ರಿಯರೇ, ಎರಡನೇ ಅರಸುಗಳು ಪುಸ್ತಕದ ಅಧ್ಯಯನದಲ್ಲಿ ಮುಂದಕ್ಕೆ ಸಾಗೋಣ. ಯೇಹು ಯಹೂದದ ರಾಜಪುತ್ರರನ್ನು ಕೊಂದು ಹಾಕಿದ್ದು ಎಂಬ ವಿಚಾರವನ್ನು ನಾವು ಧ್ಯಾನಿಸೋಣ. ಎರಡನೇ ಅರಸುಗಳು 10:12 ವಚನದಿಂದ 14 ವಚನದವರೆಗೆ ಗಮನಿಸಿರಿ. ಅಲ್ಲಿ ನಾವು ಹೀಗೆ ನೋಡುತ್ತೇವೆ: ಆಮೇಲೆ ಯೇಹು ಸಮಾರ್ಯಕ್ಕೆ ಹೊರಟು ಹೋದನು. ಅವನು ದಾರಿಯಲ್ಲಿ ಕುರುಬರ ಛತ್ರಕ್ಕೆ ಬಂದಾಗ ಯಹೂದ್ಯರ ಅರಸನಾದ ಅಹಜ್ಯನ ಸಹೋದರರನ್ನು ಕಂಡು ಅವರನ್ನು
ನೀವು ಯಾರು ಎಂದು ಕೇಳಿದನು. ಅದಕ್ಕೆ ಅವರು, ನಾವು ಅಹಜ್ಜನ ಸಹೋದರರು, ರಾಜಪುತ್ರರನ್ನು ರಾಜಮಾತೆಯ ಮಕ್ಕಳನ್ನು ವಂದಿಸುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೇವೆ ಎಂದು ಉತ್ತರ ಕೊಟ್ಟರು. ಆಗ ಯೇಹೂ ತನ್ನ ಸೇವಕರಿಗೆ, ಅವರನ್ನು ಸಜೀವಿಗಳಾಗಿ ಹಿಡಿಯಿರಿ ಎಂದು ಆಜ್ಞಾಪಿಸಿದನು. ಅವರು ಅವರನ್ನು ಹಿಡಿದು ವಧಿಸಿ ಆ ಛತ್ರದ ಬಾವಿಯಲ್ಲಿ ಹಾಕಿದರು. ಅವರು 42 ಮಂದಿ ಇದ್ದರು, ಅವರಲ್ಲಿ ಒಬ್ಬನನ್ನೂ ಬಿಡಲಿಲ್ಲ ಎಂಬುದಾಗಿ. ಕರ್ತನಲ್ಲಿ ಪ್ರಿಯರೇ, ಅಹಾಬನ ಮನೆಯವರನ್ನು ಮುಗಿಸಿದ ಬಳಿಕ ಯೇಹೂ ಸಮಾರ್ಯಕ್ಕೆ ಹೋಗಿ ಸಿಂಹಾಸನವನ್ನೇ ಇರಬೇಕೆಂದಿದ್ದನು. ದಾರಿಯಲ್ಲಿ ಅವನು ಅಹಜ್ಜನ ಸಹೋದರ ಸಂಬಂಧಿಗಳಾದ 42 ಮಂದಿಯನ್ನು ಸಂಧಿಸಿದನು. ಅವನು ಅವರನ್ನೂ ಕೊಂದನು, ಆದರೆ ಅವರಲ್ಲಿ ಒಬ್ಬನು ಉಳಿದು ಹೋದನು. ಇವನು ಸೌಲನ ವಂಶಸ್ಥನಾಗಿದ್ದನು. ಕರ್ತನಲ್ಲಿ ಪ್ರಿಯರೇ, ಮುಂದಕ್ಕೆ ನಾವು ನೋಡೋಣ. 2 ಅರಸುಗಳು 10:15 ಅಲ್ಲಿ ಹೀಗೆ ಬರುತ್ತದೆ. ಅವನು ಅಲ್ಲಿಂದ ಮುಂದೆ ಹೋಗುತ್ತಿರುವಾಗ ತನ್ನನ್ನು ಎದುರುಗೊಳ್ಳುವುದಕ್ಕಾಗಿ ಬಂದ ರೇಖಾಬನ ಮಗನಾದ ಯೆಹೋನಾದಾಬನನ್ನು ಕಂಡು ವಂದಿಸಿ, ನಿನ್ನ ವಿಷಯದಲ್ಲಿ ನನ್ನ ಮನಸ್ಸು ಯಥಾರ್ಥವಾಗಿರುವಂತೆ ನಿನ್ನ ಮನಸ್ಸು ಯಥಾರ್ಥವಾಗಿರುತ್ತದೋ ಎಂದು ಕೇಳಿದನು. ಅವನು ಹೌದು ಎಂದು ಉತ್ತರ ಕೊಟ್ಟನು. ಆಗ ಯೇಹೂ, ಹಾಗಾದರೆ ನಿನ್ನ ಕೈಕೊಡು ಅನ್ನಲು ಅವನು ಕೈಕೊಟ್ಟನು. ಯೇಹೂ ಅವನನ್ನು ತನ್ನ ರಥದಲ್ಲಿ ಕುಳ್ಳಿರಿಸಿಕೊಂಡು ಎಂಬುದಾಗಿ. ಪ್ರೀತಿಯುಳ್ಳ ದೇವಜನರೇ, ಇನ್ನೂ ದಾರಿಯಲ್ಲಿರುವಾಗ ಯೇಹೂ ರೇಖಾಬನ ಮಗನಾದ ಯೆಹೋನಾದಾಬನನ್ನು ಸಂಧಿಸಿದನು. ಅವನು ಯೆಹೋನಾದಾಬನೊಡನೆ, ನೀನು ಸ್ನೇಹಿತನೋ ವೈರಿಯೋ ಎಂದು ಪ್ರಶ್ನಿಸಿದನು. ಯೆಹೋನಾದಾಬನು ಯೆರೆಮೀಯನಿಂದ ತಿಳಿಸಲ್ಪಟ್ಟ ಕಟ್ಟುನಿಟ್ಟಾದ ರೇಖಾಬ್ಯರ ಗುಂಪಿನ ಸ್ಥಾಪಕನಾಗಿದ್ದನು. ಯೇಹೂ ಅಹಾಬನ ವಂಶದವರನ್ನು ನಿರ್ಮೂಲ ಮಾಡಿದ್ದನ್ನು ಅವನು ಒಪ್ಪಿಕೊಂಡು ಯೇಹುವಿನೊಡನೆ ರಥದಲ್ಲಿ ಕುಳಿತುಕೊಳ್ಳಲು ಸಮ್ಮತಿಸಿದನು. ಕರ್ತನಲ್ಲಿ ಪ್ರೀತಿಯುಳ್ಳ ಸಹೋದರ ಸಹೋದರಿಯರೇ, ಮುಂದಕ್ಕೆ ನಾವು ನೋಡುತ್ತೇವೆ ಯೇಹೂ ಬಾಳನ ಪ್ರವಾದಿಗಳನ್ನು ಭಕ್ತರನ್ನು ಕೊಲ್ಲಿಸಿದ್ದು ಎಂಬುದಾಗಿ. 2 ಅರಸುಗಳು 10:18 ಮತ್ತು 19 ಗಮನಿಸಿರಿ. ಅಲ್ಲಿ ನಾವು ಹೀಗೆ ನೋಡುತ್ತೇವೆ. ತರುವಾಯ ಅವನು ಎಲ್ಲಾ ಜನರನ್ನು ಕೂಡಿಸಿ ಅವರಿಗೆ, ಅಹಾಬನು ಬಾಳನನ್ನು ಸ್ವಲ್ಪ ಮಾತ್ರ ಸೇವಿಸಿದನು, ಯೇಹೂ ಆದರೂ ಅಧಿಕವಾಗಿ ಸೇವಿಸಬೇಕೆಂದಿರುತ್ತಾನೆ. ಆದುದರಿಂದ ನೀವು ಬಾಳನ ಎಲ್ಲಾ ಪ್ರವಾದಿಗಳನ್ನು, ಭಕ್ತರನ್ನು, ಯಾಜಕರನ್ನು ನನ್ನ ಬಳಿಗೆ ಕರಕೊಂಡು ಬನ್ನಿರಿ. ನಾನು ಬಾಳನಿಗೋಸ್ಕರ ಮಹಾಯಜ್ಞವನ್ನು ಸಮರ್ಪಿಸಬೇಕೆಂದಿರುತ್ತೇನಾದ್ದರಿಂದ ಅವರಲ್ಲಿ ಒಬ್ಬನೂ ಬಾರದಿರಕೂಡದು, ಬಾರದವನು ಸಾಯಬೇಕು ಎಂದು ಹೇಳಿದನು. ಅವನು ಬಾಳನ ಭಕ್ತರನ್ನು ಸಂಹರಿಸಬೇಕೆಂದು ಈ ಯುಕ್ತಿಯನ್ನು ಮಾಡಿದನು ಎಂಬುದಾಗಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಮುಂದಕ್ಕೆ ಯೇಹೂ ಮಾಡಿದ ಕಾರ್ಯವೆಂದರೆ ಸುಳ್ಳು ಆಹ್ವಾನದ ಮೂಲಕ ಎಲ್ಲಾ ಬಾಳನ ಪ್ರವಾದಿಗಳನ್ನು ತನ್ನ ಬಳಿಗೆ ಬರಮಾಡಿದ್ದು. ತಾನು ಬಾಳನಿಗೆ ಬಹುದೊಡ್ಡ ಯಜ್ಞ ಮಾಡಬೇಕಾಗಿದೆ ಎಂದು ತಿಳಿಸಿದನು. ಯೇಹುವಿಗೆ ಬಾಳನನ್ನು ಪೂಜಿಸುವ ಯಾವ ಉದ್ದೇಶವೂ ಇರಲಿಲ್ಲ. ಎಲ್ಲಾ ಪ್ರವಾದಿಗಳು ಒಟ್ಟಾಗಿ ಸೇರಿದಾಗ ಅವನು ಅವರನ್ನೆಲ್ಲ ಕೊಲ್ಲಿಸಿದನು. ಬಾಳನಿಗೆ ಅವನು ಮಾಡಬೇಕೆಂದಿದ್ದ ಯಜ್ಞವು ಒಂದು ಸಂಚಾಗಿತ್ತು. ಬಾಳನ ಪ್ರವಾದಿಗಳು ಅದರಲ್ಲಿ ಸಿಕ್ಕಿಕೊಂಡರು. ಪ್ರಿಯರೇ, ಯೇಹೂ ಯಾರೊಬ್ಬಾಮನ ಪಾಪಗಳನ್ನು ಅನುಸರಿಸಿದ್ದು ಎಂಬ ವಿಚಾರವನ್ನು ನೋಡೋಣ. ಯೇಹೂ ಬಾಳನ ಪ್ರವಾದಿಗಳನ್ನು ಕೊಂದದ್ದು ನಿಜವಾದರೂ ಅವನು ದೇವರ ಪ್ರವಾದಿಗಳ ಕಡೆಗೆ ತಿರುಗಿಕೊಳ್ಳಲಿಲ್ಲ. 2 ಅರಸುಗಳು 10:29 ಗಮನಿಸಿರಿ. ಅಲ್ಲಿ ಹೀಗೆ ಬರೆದದೆ, ಆದರೂ ಅವನು ಇಸ್ರಾಯೇಲ್ಯರನ್ನು ಪಾಪಕ್ಕೆ ಪ್ರೇರೇಪಿಸಿದ ನೇಬಾಟನ ಮಗನಾದ ಯಾರೊಬ್ಬಾಮನ ಮಾರ್ಗವನ್ನು ಬಿಡದೆ ಬೇತೇಲ್, ದಾನ್ ಎಂಬ ಊರುಗಳಲ್ಲಿದ್ದ ಚಿನ್ನದ ಬಸವಗಳನ್ನು ಪೂಜಿಸುತ್ತಿದ್ದನು ಎಂಬುದಾಗಿ. ಪ್ರಿಯರೇ, ಯೇಹೂ ಯಾರೊಬ್ಬಾಮನು ಆರಂಭಿಸಿದ ಬಸವನ ಪೂಜೆಗೆ ತಿರುಗಿಕೊಂಡನು. ಅವನು ಬಾಳನನ್ನಾಗಲಿ ಚೀದೋನ್ಯರ ದೇವತೆಗಳನ್ನಾಗಲಿ ಪೂಜಿಸಲಿಲ್ಲ, ಆದರೆ ಐಗುಪ್ತದಿಂದ ಬಂದಿದ್ದ ಬಸವನ ಪೂಜೆಯನ್ನು ಕೈಕೊಂಡನು. ಯೇಹೂ ಯೆಹೋವನ ಕಡೆಗೆ ತಿರುಗಿಕೊಳ್ಳಲಿಲ್ಲ, ಆದರೆ ದೇವರಿಗಾಗಿ ಆಸಕ್ತಿಯಿಂದ ಕೆಲವು ಕಾರ್ಯಗಳನ್ನು ಮಾಡಿದ್ದರಿಂದ ದೇವರು ಅವನಿಗೆ ಒಂದು ಲೌಕಿಕ ಆಶೀರ್ವಾದವನ್ನು ಅನುಗ್ರಹಿಸಿದನು. ಅವನ ರಾಜ್ಯವನ್ನು 4 ತಲೆಮಾರುಗಳವರೆಗೆ ಮುಂದುವರಿಸಿದನು. ಪ್ರೀತಿಯುಳ್ಳ ದೇವಜನರೇ, ಮುಂದಕ್ಕೆ ನಾವು ನೋಡೋಣ. 2 ಅರಸುಗಳು 10:30 ಅಲ್ಲಿ ಹೀಗೆ ಬರೆದದೆ, ಯೆಹೋವನು ಯೇಹುವಿಗೆ, ನೀನು ನನ್ನ ದೃಷ್ಟಿಗೆ ಸರಿಯಾದದ್ದನ್ನು ನಡೆಸಿ ನನ್ನ ಮೆಚ್ಚುಗೆಯನ್ನು ಪಡೆದಿ, ಅಹಾಬನ ಮನೆಯವರನ್ನು ಕುರಿತು ನನ್ನ ಚಿತ್ತವನ್ನು ನೆರವೇರಿಸಿದಿ. ಆದುದರಿಂದ ನಿನ್ನ ಸಂತಾನದವರು 4ನೆಯ ತಲೆಯವರೆಗೂ ಇಸ್ರಾಯೇಲ್ ಸಿಂಹಾಸನದ ಮೇಲೆ ಕೂತುಕೊಳ್ಳುವರು ಎಂದು ಹೇಳಿದನು ಎಂಬುದಾಗಿ. ಕರ್ತನಲ್ಲಿ ಪ್ರಿಯರೇ, ಯೇಹೂ ಕ್ರೂರ ವ್ಯಕ್ತಿಯಾಗಿದ್ದರೂ
ದೇವರು ಅವನ ಕಾರ್ಯಗಳನ್ನು ಶ್ಲಾಘಿಸಿದನು. ಯಾಕಂದರೆ ದೇವರು ನೇಮಿಸಿದಂಥ ದಂಡನೆಯನ್ನು ಕಾರ್ಯರೂಪಕ್ಕೆ ಅವನು ತಂದನು. ಪ್ರೀತಿಯುಳ್ಳ ದೇವಜನರೇ, ಅಶೂರ್ಯರ ಅಜಾಹೇಲನಿಂದ ಇಸ್ರಾಯೇಲರಿಗಾದ ತೊಂದರೆ ಎಂಬುದಾಗಿ ಮುಂದಕ್ಕೆ ನಾವು ಧ್ಯಾನ ಮಾಡಲಿಕ್ಕಿದ್ದೇವೆ. ಎರಡನೇ ಅರಸುಗಳು 10:32 ಗಮನಿಸಿರಿ. ಅಲ್ಲಿ ಹೀಗೆ ಬರೆದದೆ, ಯಹೋವನು ಈ ಕಾಲದಲ್ಲಿ ಇಸ್ರಾಯೇಲರನ್ನು ಕುಗ್ಗಿಸತೊಡಗಿದನು. ಅಜಾಹೇಲನು ಬಂದು ಯೋರ್ದಾನಿನ ಪೂರ್ವ ದಿಕ್ಕಿಗೂ ಅರ್ನೋನ್ ತಗ್ಗಿನ ಆರೋಯೇರ್ ಪಟ್ಟಣದ ಉತ್ತರ ದಿಕ್ಕಿಗೂ ಇರುವ ಗಿಲ್ಯಾದ್ ಬಾಷಾನ್ ಪ್ರಾಂತ್ಯಗಳಲ್ಲಿ ವಾಸವಾಗಿದ್ದ ಗಾದ್ ರೂಬೇನ್ ಮನಸ್ಸೆ ಕುಲಗಳವರನ್ನು ಬೇರೆ ಎಲ್ಲ ಪ್ರಾಂತ್ಯಗಳಲ್ಲಿರುವ ಇಸ್ರಾಯೇಲ್ಯರನ್ನು ಬಾಧಿಸಿದನು ಎಂಬುದಾಗಿ. ಕರ್ತನಲ್ಲಿ ಪ್ರಿಯರೇ, ಇಲ್ಲಿ ಏನು ಸಂಭವಿಸುತ್ತಿದೆ? ಉತ್ತರ ರಾಜ್ಯವು ಸರಿಯಾಗಿ ಹೋಗುವ ಕಾಲ ಹತ್ತಿರವಾಗುತ್ತಿದೆ. ಇಲ್ಲಿಂದ ಮುಂದಕ್ಕೆ ಅವನತಿಯು ಪ್ರಾರಂಭವಾಗಿ ದುರಂತದಲ್ಲಿ ಕೊನೆಗೊಳ್ಳುತ್ತದೆ. ಅಶೂರ್ಯರು ಅವರನ್ನು ಸೆರೆಗೆ ಒಯ್ಯುತ್ತಾರೆ. ಇಸ್ರಾಯೇಲ್ಯರನ್ನು 28 ಆಳಿದ್ದ ಯೇಹುವಿನ ಚರಿತ್ರೆಯ ಅಂತ್ಯದೊಂದಿಗೆ ಈ ಅಧ್ಯಾಯವು ಕೊನೆಗೊಳ್ಳುತ್ತದೆ. ಪ್ರೀತಿಯುಳ್ಳ ಸಹೋದರ ಸಹೋದರಿಯರೇ, ಮುಂದಕ್ಕೆ ನಾವು 2 Kings 11:12 ಧ್ಯಾನವನ್ನು ಪ್ರಾರಂಭಿಸೋಣ. ಇದರ ಮುಖ್ಯ ಪ್ರಸ್ತಾಪ ಬಾಲಕ ಅರಸನಾದ ಯಹೋವಾಶನು ಎಂಬುದಾಗಿ. ಕರ್ತನಲ್ಲಿ ಪ್ರಿಯರೇ, ಅಹಾಬ ಇಜಬೇಲರ ಚರಿತ್ರೆಯು ಆಕರ್ಷಕವಾದದ್ದಾಗಿರಲಿಲ್ಲ. ಈಗ ಅವರ ಕತೆ ಮುಗಿಯಿತೆಂದು ನೀವು ಭಾವಿಸಬಹುದು, ಆದರೆ ಹಾಗಾಗಲಿಲ್ಲ. ಯೇಹು ಇಸ್ರಾಯೇಲರ ಉತ್ತರ ಭಾಗದಲ್ಲಿದ್ದ ಅಹಾಬನ ವಂಶದವರೆಲ್ಲರನ್ನೂ ಸಂಹರಿಸಿದ್ದರು. ಅಹಾಬ ಇಜಬೇಲರ ಮಗಳು ದಕ್ಷಿಣ ಭಾಗದ ಅರಸನನ್ನು ವಿವಾಹವಾಗಿದ್ದಳು. ಈಗ ಆಕೆ ರಾಣಿ ಮಾತೆಯಾಗಿದ್ದಳು. ಆಕೆ ತನ್ನ ತಂದೆ ತಾಯಿಗಳಿಗಿಂತಲೂ ಕ್ರೂರವಾಗಿ ವರ್ತಿಸಿದಳು. ಆಕೆ ಹೆಸರು ಅತಲ್ಯಳು. ಆಕೆ ಯಾರೂ ನಂಬಲಾಗದ ಒಂದು ಕಾರ್ಯವನ್ನು ಕೈಕೊಂಡಳು. 2 Kings 11:1 ಹೀಗೆ ಹೇಳುತ್ತದೆ, ಅಹಾಜ್ಯನು ಮರಣ ಹೊಂದಿದನೆಂಬುದನ್ನು ಅವನ ತಾಯಿಯಾದ ಅತಲ್ಯಳು ಕೇಳಿದಾಗ ಪಕ್ಕನೆ ರಾಜಸಂತಾನದವರನ್ನೆಲ್ಲ ಸಂಹರಿಸಿಬಿಟ್ಟಳು ಎಂಬುದಾಗಿ. ಪ್ರೀತಿಯುಳ್ಳ ದೇವಜನರೇ, ಅಹಾಜ್ಯನು ಜೀವಿಸಿರುವ ಕಾಲವೆಲ್ಲ ಅತಳ್ಯಲೇ ನಿಜವಾದ ರಾಜ್ಯಭಾರ ನಡೆಸುತ್ತಿದ್ದಳು. ಅವಳು ತನ್ನ ಮಗನನ್ನು ನಿಯಂತ್ರಿಸುತ್ತಿದ್ದಳು. ಆಕೆ ಹೆಚ್ಚು ಕಡಿಮೆ ಇಜಬೇಳಲಂತೆಯೇ ಇದ್ದಳು. ಈಗ ಅಹಾಜ್ಯನು ಸತ್ತದರಿಂದ ತನ್ನ ಮೊಮ್ಮಕ್ಕಳಲ್ಲಿ ಒಬ್ಬನು ರಾಜನಾಗುತ್ತಾನೆ ಎಂಬುದಾಗಿ ತಿಳಿದ ಅತಳ್ಯಳು ಇದನ್ನು ಒಪ್ಪಿಕೊಳ್ಳಲಿಲ್ಲ. ಆಗ ತಾನು ರಾಜನನ್ನು ನಿಯಂತ್ರಿಸಲು ಕಷ್ಟವಾದಿತು, ತನ್ನ ಸ್ಥಾನಕ್ಕೆ ಧಕ್ಕೆಯಾದಿತ್ತೆಂದು ನೆನೆಸಿದಳು. ಆಕೆ ಏನು ಮಾಡಿದಳು? ತನಗೆ ಸಿಕ್ಕಿದ ದಾವಿದನ ಸಂತಾನದವರನ್ನೆಲ್ಲ ಆಕೆ ಕೊಲ್ಲಿಸಿದಳು. ರಕ್ತದಾಹದ ಕಾರ್ಯ ಇದಾಗಿತ್ತು. ಪ್ರಿಯರೇ, ಆಕೆ ದಾವಿದನ ವಂಶವನ್ನೇ ನಿರ್ವಂಶವಾಗಿಸಬೇಕೆಂದಿದ್ದಳು. ಕರ್ತನಾದ ಯೇಸುವಿನ ಕಡೆಗೆ ಬರುತ್ತಿದ್ದ ವಂಶವನ್ನು ನಾಶ ಮಾಡುವುದಕ್ಕೆ ಇದು ಸೈತಾನನ ಇನ್ನೊಂದು ಪ್ರಯತ್ನವಾಗಿತ್ತು. ದಾವಿದನ ವಂಶವನ್ನು ನಾಶ ಮಾಡಿದರೆ ರಕ್ಷಕನು ಹುಟ್ಟಲಿಕ್ಕಿಲ್ಲವೆಂದು ಅವನು ನೆನೆಸಿದನು. ಯಹೂದ್ಯರನ್ನು ನಾಶಪಡಿಸಲೆತ್ನಿಸಿದನು. ಐಗುಪ್ತದಲ್ಲಿ ದೇವರು ಮೋಶೆಯನ್ನು ಉಳಿಸಿದನು. ಯಹೂದ್ಯರು ಕೊಲ್ಲಲ್ಪಡದೆ ಐಗುಪ್ತವನ್ನು ಬಿಟ್ಟು ಹೋಗಲು ಸಮ್ಮತಿ ದೊರಕಿಸಿಕೊಂಡರು. ಎಸ್ತೆರಳ ಪುಸ್ತಕದಲ್ಲಿ ಹಾಮಾನನು ಇಸ್ರಾಯೇಲ್ಯರನ್ನು ಸಂಪೂರ್ಣ ನಾಶಪಡಿಸಬೇಕೆಂದು ಪ್ರಯತ್ನಿಸಿದನು, ಆದರೆ ಅದು ಅವನಿಂದಾಗಲಿಲ್ಲ. ಈ ಎಲ್ಲ ಪ್ರಯತ್ನಗಳ ಹಿಂದೆ ಸೈತಾನನಿದ್ದಾನೆ, ಆದರೆ ಅದು ಅವನಿಂದಾಗಲಿಲ್ಲ. ಈಗ ಇಲ್ಲಿ ಈ ಅತಲ್ಯಳು ದಾವಿದನ ವಂಶವನ್ನೇ ನಾಶಗೊಳಿಸುವುದಕ್ಕೆ ಪ್ರಯತ್ನಿಸುತ್ತಾಳೆ. ಕರ್ತನಲ್ಲಿ ಪ್ರಿಯರೇ, ತಾನು ಅವರೆಲ್ಲರನ್ನು ಕೊಂದೆನೆಂದು ಆಕೆ ತಿಳುಕೊಂಡರೂ ಒಬ್ಬನು ಮಾತ್ರ ತಪ್ಪಿಸಿಕೊಂಡನು. 2 Kings 11:2 ಗಮನಿಸಿರಿ. ಅಲ್ಲಿ ಹೀಗೆ ಬರೆದದೆ, ಆದರೆ ಅರಸನಾದ ಯಹೋರಾಮನ ಮಗಳು ಅಹಾಜ್ಯನ ತಂಗಿಯೂ ಆದ ಯಹೋಶೇಬಾಳೆಂಬಾಕೆಯು ಯಾರಿಗೂ ತಿಳಿಯದಂತೆ ತನ್ನ ಅಣ್ಣನ ಮಗನಾದ ಯಹೋವಾಶನನ್ನು ಹತವಾಗುವುದಕ್ಕಿದ್ದ ರಾಜಪುತ್ರರ ಮಧ್ಯದಿಂದ ಅವನ ದಾದಿಯೊಡನೆ ತೆಗೆದುಕೊಂಡು ಹೋಗಿ ಮಲಗುವ ಕೋಣೆಯಲ್ಲಿ ಅಡಗಿಸಿಟ್ಟಳು. ಹೀಗೆ ಅವನು ಅತಲ್ಯಳಿಂದ ಹತವಾಗದಂತೆ ತಪ್ಪಿಸಲ್ಪಟ್ಟು 6 ಯಹೋಶೇಬಾಳೊಡನೆ ಗುಪ್ತವಾಗಿ ಯಹೋವನ ಆಲಯದಲ್ಲಿದ್ದನು. ಈ 6 ಅತಳ್ಳೆಲೆ ದೇಶವನ್ನು ಆಳುತ್ತಿದ್ದಳು. ಆಕೆ ತನ್ನ ಮಗನು ಕೊಲ್ಲಲ್ಪಟ್ಟ ಬಳಿಕ ರಾಜ್ಯಭಾರ ವಹಿಸಿಕೊಂಡು 6 ಆಳುತ್ತಿದ್ದಳು. ಆಕೆ ಅದನ್ನೇ ಬಯಸಿದ್ದಳು. ಆದರೆ ಈ ಎಲ್ಲ ಸಮಯದಲ್ಲಿ ಬಾಲಕನಾದ ಯಹೋವಾಶನು ಬೆಳೆಯುತ್ತಾ ಇದ್ದನು. ಸಂಖ್ಯಾ
ಎರಡನೇ ಅರಸುಗಳು 11:4 ಗಮನಿಸಿರಿ. ಅಲ್ಲಿ ಹೀಗೆ ಬರೆದದೆ, 7ನೇ ವರ್ಷದಲ್ಲಿ ಯೆಹೋಯಾದಾವನ ಕಾರಿ ಎಂಬ ಸಿಪಾಯಿಗಳ ಮತ್ತು ಕಾವಲು ದಂಡಿನವರ ಶತಾಧಿಪತಿಗಳನ್ನು ತನ್ನ ಹತ್ತಿರ ಯೆಹೋವನ ಆಲಯಕ್ಕೆ ಕರೆಸಿದನು. ಅಲ್ಲಿ ಅವನು ಅವರ ಸಂಗಡ ಪ್ರಮಾಣಪೂರ್ವಕವಾದ ಒಡಂಬಡಿಕೆಯನ್ನು ಮಾಡಿಕೊಂಡ ನಂತರ ರಾಜಕುಮಾರನನ್ನು ತೋರಿಸಿ ಎಂಬುದಾಗಿ. ಪ್ರೀತಿಯುಳ್ಳ ದೇವಜನರೇ, ಯೆಹೋವಾಷನು ಅರಸನಾದಾಗ 7 ವರ್ಷದವನಾಗಿದ್ದನು. ಯೆಹೋಯಾದಾವನು ಎಲ್ಲಾ ಶತಾಧಿಪತಿಗಳನ್ನು ತನ್ನ ಬಳಿಗೆ ಕರೆಸಿಕೊಂಡನು. ಅರಸನ ಮಕ್ಕಳಲ್ಲೊಬ್ಬನು ಜೀವಿಸಿರುತ್ತಾನೆಂದು ಅವರಿಗೆ ಪ್ರಕಟಿಸಿದನು. ದಾವಿದನ ವಂಶದವನೊಬ್ಬನು ಉಳಿದುಕೊಂಡಿದ್ದಾನೆಂದು ತಿಳಿದಾಗ ಅವರೆಲ್ಲರಿಗೂ ಉತ್ಸಾಹ, ಸಂತೋಷ, ನಿರೀಕ್ಷೆಗಳುಂಟಾದವು. ಈ ಅತಲ್ಯಳ ಆಳಿಕೆಯಿಂದ ಅವರಿಗೆ ಸಾಕಾಗಿ ಹೋಗಿತ್ತು. ಆದ್ದರಿಂದ ಅವಳನ್ನು ಸಿಂಹಾಸನದಿಂದ ತಳ್ಳುವ ಈ ಅವಕಾಶವನ್ನು ಕೂಡಲೇ ಅವರು ಉಪಯೋಗಿಸಿಕೊಂಡರು. 11:5-7 ಗಮನಿಸಿರಿ. ಅಲ್ಲಿ ನಾವು ಹೀಗೆ ನೋಡುತ್ತೇವೆ, ಅವರಿಗೆ ಸಬ್ಬತ್ ದಿನದಲ್ಲಿ ಮನೆಗೆ ಹೋಗುವ ಸೈನ್ಯದ 1/3 ಭಾಗವು ಅರಮನೆಯನ್ನು ಕಾಯಬೇಕು, ಇನ್ನೊಂದು ಭಾಗವು ಸೂರ್ ಬಾಗಿಲಿನಲ್ಲಿಯೂ ಮತ್ತೊಂದು ಭಾಗವು ಕಾವಲದಂಡಿನ ಹಿಂದಣ ಬಾಗಿಲಿನಲ್ಲಿಯೂ ಇರಬೇಕು. ಈ ಪ್ರಕಾರ ನೀವು ಅರಮನೆಯನ್ನು ಭದ್ರವಾಗಿ ಕಾಯಬೇಕು. ಇದಲ್ಲದೆ ಸಬ್ಬತ್ ದಿನದಲ್ಲಿ ಕಾಯುವುದಕ್ಕಾಗಿ ಬರುವ ನಿಮ್ಮ ಇಮ್ಮಡಿಯಾದ ಸೈನ್ಯವು ಯೆಹೋವನ ಆಲಯದಲ್ಲಿರುವ ಅರಸನನ್ನು ಕಾಯಬೇಕು ಎಂಬುದಾಗಿ. ಕರ್ತನಲ್ಲಿ ಪ್ರೀತಿಯುಳ್ಳ ಸಹೋದರ ಸಹೋದರಿಯರೇ, ಪ್ರತಿಯೊಬ್ಬನೂ ಕೈಯಲ್ಲಿ ಆಯುಧಗಳನ್ನು ಹಿಡಿದುಕೊಂಡು ಅರಸನನ್ನು ಸುತ್ತುವರಿದು ಅವನನ್ನು ಕಾಯಬೇಕು. ಈ ಹುಡುಗನ ಪ್ರಾಣವನ್ನು ಕಾಯಲು ಎಲ್ಲ ಎಚ್ಚರಿಕೆ ತೆಗೆದುಕೊಳ್ಳಬೇಕಾಗಿತ್ತು. ಯಾಕೆಂದರೆ ಆ ತಳ್ಳಿಳಿಗೆ ಅವನು ಸಿಕ್ಕಿದರೆ ಅವನನ್ನು ಕೂಡಲೇ ಸಾಯಿಸುತ್ತಿದ್ದಳು. ಅವನು ತನ್ನ ಮೊಮ್ಮಗನೆಂದು ಆಕೆ ನೋಡುತ್ತಿರಲಿಲ್ಲ. ಈಕೆ ಈಜಬೇಳಲಂತೆಯೇ ಕನಿಕರವಿಲ್ಲದವಳಾಗಿದ್ದಳು. ಹೀಗೆ ಜನರೆದುರಿಗೆ ತರಲ್ಪಡುವ ಮೊದಲು ಅವನನ್ನು ಬಹು ಎಚ್ಚರಿಕೆಯಿಂದ ಕಾಯುತ್ತಿದ್ದರು. ಮುಂದಕ್ಕೆ ನೋಡೋಣ. 11:11-12 ಅಲ್ಲಿ ನಾವು ಹೀಗೆ ನೋಡುತ್ತೇವೆ, ಕಾವಲು ದಂಡಿನವರು ಆಯುಧ ಹಿಡಿದುಕೊಂಡು ಅರಸನನ್ನು ಕಾಯುವುದಕ್ಕೋಸ್ಕರ ದೇವಾಲಯದ ದಕ್ಷಿಣ ದಿಕ್ಕಿನ ಮೂಲೆಯಿಂದ ಯಜ್ಞವೇದಿಯವರೆಗೂ, ಅಲ್ಲಿಂದ ಉತ್ತರ ದಿಕ್ಕಿನ ಮೂಲೆಯವರೆಗೂ ಸಾಲಾಗಿ ನಿಂತರು. ಯೆಹೋಯಾದಾವನು ರಾಜಪುತ್ರನನ್ನು ಹೊರಗೆ ಕರೆದುಕೊಂಡು ಬಂದು ಅವನ ತಲೆಯ ಮೇಲೆ ಕಿರೀಟವನ್ನಿಟ್ಟು ಕೈಯಲ್ಲಿ ಧರ್ಮಶಾಸ್ತ್ರವನ್ನು ಕೊಟ್ಟು ಅವನಿಗೆ ರಾಜ್ಯಾಭಿಷೇಕ ಮಾಡಿದನು. ಕೂಡಲೇ ಜನರು ಚಪ್ಪಾಳೆ ಹೊಡೆದು ಅರಸನು ಚಿರಂಜೀವಿಯಾಗಿರಲಿ ಎಂದು ಕೂಗಿದರು ಎಂಬುದಾಗಿ. ಪ್ರಿಯರೇ, ದಕ್ಷಿಣದ ರಾಜ್ಯದವರಿಗೆ ದಾವಿದನ ವಂಶದವನೊಬ್ಬನನ್ನು ಅರಸನನ್ನಾಗಿ ಅಭಿಷೇಕಿಸುವ ಈ ದಿವಸವು ಬಹು ವಿಶೇಷವಾದದ್ದಾಗಿತ್ತು. ಅಲ್ಲಿಯವರೆಗೆ ಪರಿಸ್ಥಿತಿಯು ಬಹು ನಿರಾಶಾದಾಯಕವಾಗಿತ್ತು. 11:13 ಗಮನಿಸಿರಿ. ಅಲ್ಲಿ ನಾವು ಹೀಗೆ ನೋಡುತ್ತೇವೆ, ಅತಲ್ಯಳು ಕಾವಲುದಂಡಿನವರ ಮತ್ತು ಇತರ ಜನರ ಗದ್ದಲವನ್ನು ಕೇಳಿ ಅವರು ಕೂಡಿದ್ದ ಯೆಹೋವನ ಆಲಯಕ್ಕೆ ಬಂದಳು ಎಂಬುದಾಗಿ. ಕರ್ತನಲ್ಲಿ ಪ್ರಿಯರೇ, ಅತಳ್ಳೆಯನ್ನು ಅರಸನ ಪಟ್ಟಾಭಿಷೇಕಕ್ಕೆ ಆಮಂತ್ರಿಸಿರಲಿಲ್ಲ. ಆಕೆ ಚಿಯೋನ್ ಗುಡ್ಡದ ದಾವಿದನ ಅರಮನೆಯಲ್ಲಿದ್ದಿರಬೇಕು. ಅದು ದೇವಾಲಯದ ಮೇಲ್ಭಾಗದಲ್ಲೇ ಇದ್ದಿತ್ತು. ದೇವಾಲಯದಲ್ಲಿನ ಗದ್ದಲವನ್ನು ಆಕೆಯು ಕೇಳಿದಾಗ ಅದೇನೆಂದು ನೋಡಲು ಅಲ್ಲಿಗೆ ಬಂದಳು. 11:14 ಹೀಗೆ ಹೇಳುತ್ತದೆ, ಅಲ್ಲಿ ಅರಸನು ಪದ್ಧತಿಯ ಪ್ರಕಾರ ಸ್ತಂಭದ ಬಳಿಯಲ್ಲಿ ನಿಂತಿದ್ದನು. ಅಧಿಪತಿಗಳು, ತುತೂರಿಗಳನ್ನು ಊದುವವರು ಅರಸನ ಹತ್ತಿರ ಇದ್ದರು. ಸಾಧಾರಣ ಜನರೆಲ್ಲರೂ ಸಂತೋಷದಿಂದ ಕೊಂಬೂದುತ್ತಿದ್ದರು. ಇದನ್ನು ಕಂಡ ಕೂಡಲೇ ಆಕೆಯು ಬಟ್ಟೆಗಳನ್ನು ಹರಿದುಕೊಂಡು ದ್ರೋಹ, ದ್ರೋಹ ಎಂದು ಕೂಗಿದಳು ಎಂಬುದಾಗಿ. ಪ್ರಿಯರೇ, ಅತಳ್ಳೆಳ ದ್ರೋಹದ ಕಲ್ಪನೆ ಈ ರೀತಿಯದಾಗಿತ್ತು. 11:15-16 ಹೀಗೆ ಹೇಳುತ್ತದೆ, ಆಗ ಯಾಜಕನಾದ ಯೆಹೋಯಾದಾವನು ಸೇನಾನಿಗಳಾದ ಶತಾಧಿಪತಿಗಳಿಗೆ, ಈಕೆಯನ್ನು ಯೆಹೋವನ ಆಲಯದಲ್ಲಿ ಕೊಲ್ಲಬೇಡಿರಿ, 2 ಸಾಲು ಸಿಪಾಯಿಗಳು ಈಕೆಯನ್ನು ನಡುವೆ ಮಾಡಿ ಹೊರಗೆ ಕರಕೊಂಡು ಹೋಗಲಿ,
ಮತ್ತು ಈಕೆಯನ್ನು ಹಿಂಬಾಲಿಸುವಂಥವರನ್ನು ಕತ್ತಿಯಿಂದ ಕೊಲ್ಲಿರಿ ಎಂದು ಆಜ್ಞಾಪಿಸಿದನು. ಅವರು ಆಕೆಯನ್ನು ಹಿಡಿದು ಕುದುರೆಗಳ ಬಾಗಿಲಿನಿಂದ ಅರಮನೆಗೆ ಒಯ್ದು ಅಲ್ಲಿ ಹತಿಸಿದರು ಎಂಬುದಾಗಿ. ಕರ್ತನಲ್ಲಿ ಪ್ರಿಯರೇ, ಅತಳ್ಯಳು ತಪ್ಪಿಸಿಕೊಳ್ಳಲು ನೋಡಿದಳು. ಆಕೆಯ ವಿಚಾರಣೆಯನ್ನು ಆಕೆಗನುಕೂಲವಾದ ಇನ್ನೊಂದು ಸ್ಥಳಕ್ಕೆ ಸ್ಥಳಾಂತರಿಸುವ ಪ್ರಮೇಯವೇ ಇರಲಿಲ್ಲ. ಆಕೆ ಓಡಿ ಹೋಗುತ್ತಿರುವಾಗ ಆಕೆಯನ್ನು ಕೊಂದು ನ್ಯಾಯಸ್ಥಾನದಲ್ಲಿ ವಿಚಾರಣೆಯೇ ಇಲ್ಲದಂತೆ ಮಾಡಿದರು. ಅವರು ಆಕೆಯನ್ನು ನಿವಾರಿಸಿಕೊಂಡರು. ಇದು ಆ ಸನ್ನಿವೇಶದಲ್ಲಿ ನ್ಯಾಯವಾಗಿತ್ತೆಂದು ನನ್ನ ಅನಿಸಿಕೆ. ಪ್ರೀತಿಯುಳ್ಳ ದೇವಜನರೇ, ಮುಂದಕ್ಕೆ ನಾವು ಭಕ್ತಿಯ ಪುನರುಜ್ಜೀವನ ಎಂಬ ವಿಚಾರವನ್ನು ಧ್ಯಾನ ಮಾಡಲಿಕ್ಕಿದ್ದೇವೆ. ಅತಳ್ಯಳ ಮರಣದಿಂದಾಗಿ ದಕ್ಷಿಣದ ರಾಜ್ಯದ ಮೇಲಿದ್ದ ಕರಿ ನೆರಳು ನಿವಾರಣೆಯಾಯಿತು. ಹೊಸ ರಾಜನು ಬಂದಿದ್ದಾನೆ. ಆದರೆ ಅವನು ಬಾಲಕನಾದ್ದರಿಂದ ಅವನಿಗೆ ರಾಜ್ಯಭಾರದಲ್ಲಿ ಮಾರ್ಗದರ್ಶಕರ ಅಗತ್ಯತೆ ಇತ್ತು. ಅವನನ್ನು ಸಿಂಹಾಸನಕ್ಕೆ ತಂದು ಅತಳ್ಳೆಯನ್ನು ಕೊಲ್ಲಿಸಿದ ಯಹೋಯಾದಾವನು ಈ ಮಾರ್ಗದರ್ಶಕನಾದನು. ಎರಡನೇ ಅರಸುಗಳು 11:17 ವಚನವನ್ನು ಗಮನಿಸಿರಿ. ಅಲ್ಲಿ ನಾವು ಹೀಗೆ ನೋಡುತ್ತೇವೆ: ಅನಂತರ ಯಹೋಯಾದಾವನ ಪ್ರೇರಣೆಯಿಂದ ಅರಸನು ಪ್ರಜೆಗಳು ತಾವು ಯಹೋವನ ಪ್ರಜೆಗಳಾಗಿರುವುದಾಗಿ ಆತನಿಗೆ ಪ್ರಮಾಣ ಮಾಡಿದರು. ಇದಲ್ಲದೆ ರಾಜ ಪ್ರಜೆಗಳಿಗೂ ಒಡಂಬಡಿಕೆಯಾಯಿತು ಎಂಬುದಾಗಿ. ಪ್ರೀತಿಯುಳ್ಳ ಸಹೋದರ ಸಹೋದರಿಯರೇ, ಇದು ದೇವರ ಕಡೆಗೆ ಹಿಂತಿರುಗುವುದರ ಪ್ರಾರಂಭವಾಯಿತು. ಯಹೋಯಾದಾವನು ಯಹೋವನ ಆರಾಧನೆಯ ಕಡೆಗೆ ಜನರನ್ನು ತಿರುಗಿಸಿದನು. ಬಾಳನ ಪೂಜೆ ಅಸ್ತಿತ್ವದಲ್ಲಿತ್ತು. ಅದು ಯಹೂದಕ್ಕೂ ಹರಡಿತ್ತು. ಜನರು ದೇವರ ಆಲಯಕ್ಕೆ ಹೋಗುತ್ತಿದ್ದರಾದರೂ ಬಾಳನನ್ನು ಕೂಡ ಪೂಜಿಸುತ್ತಿದ್ದರು. ಪ್ರಿಯರೇ, ಈ ದಿನಗಳಲ್ಲಿಯೂ ಇಂಥದೇ ಪರಿಸ್ಥಿತಿ ಇರುತ್ತದೆ. ಅನೇಕರು ಭಾನುವಾರಗಳಂದು ಧಾರ್ಮಿಕ ವ್ಯಕ್ತಿಗಳಾಗಿದ್ದು ವಾರದ ಉಳಿದ ದಿನಗಳಲ್ಲಿ ಸೈತಾನನಿಗಾಗಿ ಜೀವಿಸುವರಾಗಿರುತ್ತಾರೆ. ಈ ರೀತಿ ಜೀವಿಸುವ ಅನೇಕ ಕ್ರೈಸ್ತರು ಈ ದಿನಗಳಲ್ಲಿದ್ದಾರೆ. ತಮ್ಮ ಸಭೆಯಲ್ಲಿ ಯಾಕೆ ಜೀವವಿಲ್ಲ ಎಂದು ಆಶ್ಚರ್ಯ ಪಡುತ್ತಾರೆ. ಇದಕ್ಕೆ ಉತ್ತರ, ಸಭೆಯ ಕಟ್ಟಡಗಳಲ್ಲಿ ಇರುವುದಿಲ್ಲ, ಜನರಲ್ಲಿರುತ್ತದೆ. ಈ ದಿನಗಳ ಜೀವವಿಲ್ಲದ ಸ್ಥಿತಿ ಜನರಲ್ಲಿರುತ್ತದೆ. ಕರ್ತನಲ್ಲಿ ಪ್ರಿಯರೇ, 2 Kings 11:18 ಹೀಗೆ ಹೇಳುತ್ತದೆ: ಯಹೂದ್ಯರೆಲ್ಲರೂ ಬಾಳನ ದೇವಸ್ಥಾನಕ್ಕೆ ಹೋಗಿ ಬಾಳನ ಪೂಜಾರಿಯಾದ ಮತ್ತಾನನನ್ನು ವೇದಿಗಳ ಮುಂದೆಯೇ ಕೊಂದು ದೇವಸ್ಥಾನವನ್ನು ಅದರಲ್ಲಿದ್ದ ವೇದಿ ವಿಗ್ರಹಗಳನ್ನು ಸಂಪೂರ್ಣವಾಗಿ ಹಾಳು ಮಾಡಿದರು. ಯಹೋಯಾದಾವನು ದೇವಾಲಯಕ್ಕೆ ಕಾವಲಿಟ್ಟು ಎಂಬುದಾಗಿ. ಕರ್ತನಲ್ಲಿ ಪ್ರಿಯರೇ, ಇದು ಭಕ್ತಿ ಸಂಜೀವನಕ್ಕೆ ಸಮಾನವಾದ ದೊಡ್ಡ ಆತ್ಮಿಕ ಚಳುವಳಿಯ ಆರಂಭವಾಗಿತ್ತು. ಕೊನೆಯದಾಗಿ ನಾವು 2 Kings 11:19-21 ನೋಡೋಣ. ಅಲ್ಲಿ ನಾವು ಹೀಗೆ ನೋಡುತ್ತೇವೆ: ಶತಾಧಿಪತಿಗಳು, ಕಾರಿ ಎನಿಸಿಕೊಳ್ಳುವ ಸೈನ್ಯ, ಕಾವಲು ದಂಡು, ಸಾಧಾರಣ ಜನರು ಇವರೊಡನೆ ಅರಸನನ್ನು ಯಹೋವನ ಆಲಯದಿಂದ ಕಾವಲು ದಂಡಿನವರ ಬಾಗಲಿನ ಮಾರ್ಗವಾಗಿ ಅರಮನೆಗೆ ಕರೆದುಕೊಂಡು ಹೋಗಿ ರಾಜ ಸಿಂಹಾಸನದ ಮೇಲೆ ಕುಳ್ಳಿರಿಸಿದನು. ದೇಶದವರೆಲ್ಲರೂ ಬಹಳವಾಗಿ ಸಂತೋಷಪಟ್ಟರು. ಪಟ್ಟಣದಲ್ಲಿ ಶಾಂತಿಯಿತ್ತು. ಅತಳ್ಳೆಯನ್ನು ಅರಮನೆಯಲ್ಲಿ ಕತ್ತಿಯಿಂದ ಸಂಹರಿಸಿದರು. ಯಹೋವಾಷನು ಅರಸನಾದಾಗ 7 ವರ್ಷದವನಾಗಿದ್ದನು ಎಂಬುದಾಗಿ. ಪ್ರೀತಿಯುಳ್ಳ ದೇವಜನರೇ, ದಾವೀದನ ವಂಶದವನೇ ರಾಜ್ಯವನ್ನಾಳುವುದು, ದುಷ್ಟರಾದ ಅನ್ಯರು ನಾಶವಾದದ್ದು, ದೇಶದಿಂದ ಬಾಳನ ಪೂಜೆ ನಿಂತು ಹೋದದ್ದು ಎಂಥ ಸಮಾಧಾನದ ಸಂಗತಿ! ದೇವರ ವಾಕ್ಯವನ್ನು ಆಲಿಸಿದಂಥ ನಮ್ಮ ಜೀವಿತಗಳನ್ನು ಪ್ರಿಯರೇ ನಾವು ಪರೀಕ್ಷಿಸಿಕೊಳ್ಳೋಣ. ನಾವು ಹೇಗಿರುತ್ತೇವೆ? ದೇವರಿಗಾಗಿ ಅನುದಿನವೂ ಜೀವಿಸ್ತಾ ಇದ್ದೇವೆಯೋ, ಅಥವಾ ನಮ್ಮ ಜೀವಿತ ಸೈತಾನನಿಗಾಗಿ ಜೀವಿಸುವಂಥ ಜೀವಿತವಾಗಿದೆಯೋ? ದೇವರಾತ್ಮನು ನಮ್ಮ ಸಂಗಡ ಮಾತನಾಡಿರುವಾಗ ನಮ್ಮ ಜೀವಿತವನ್ನು ದೇವರ ಹಸ್ತಕ್ಕೆ ಒಪ್ಪಿಸಿಕೊಡೋಣ. ನಮ್ಮ ತಪ್ಪು ಅಪರಾಧ ಪಾಪಗಳನ್ನು ಒಪ್ಪಿಕೊಳ್ಳೋಣ. ಅವುಗಳನ್ನು ಬಿಟ್ಟು ನಿಜವಾಗಿಯೂ ತಿರುಗಿ ಹುಟ್ಟಿದಂಥ ಅನುಭವದಲ್ಲಿ ಹೊಸ ಜೀವಿತದಲ್ಲಿ ಯೇಸು ಕ್ರಿಸ್ತನನ್ನೇ ದೃಷ್ಟಿಸುತ್ತಾ ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡೋಣ. ಈ ರೀತಿಯಾಗುವಂತೆ ದೇವರು ತಾನು ನಮಗೆ ಸಹಾಯ ಮಾಡಿ ನಡೆಸಲಿ. ಕರ್ತನ ಕೃಪೆಯು ಸದಾ ನಿಮ್ಮ ಸಂಗಡ ಇರಲಿ. ಪ್ರಿಯರೇ, ಯೇಹುವಿನ ಯುಕ್ತಿಯಿಂದ ಬಾಳನ ಪ್ರವಾದಿಗಳು ಕೊಲ್ಲಲ್ಪಟ್ಟರು. ಇಜಬೇಲಳ ಮಗಳು ಅತಲ್ಯಳು ಮೊಮ್ಮಕ್ಕಳನ್ನು ಸಂಹರಿಸಿದ್ದು ಬಹು ಕ್ರೂರವಾದ ಸಂಗತಿಯಾಗಿದೆ. ಇದು ಕರ್ತನಾದ ಯೇಸುವಿನ ಕಡೆಗೆ ಬರುತ್ತಿದ್ದ ವಂಶವನ್ನು ನಾಶ ಮಾಡುವ ಸೈತಾನನ ಪ್ರಯತ್ನವಾಗಿತ್ತು. ಪ್ರಿಯರೇ, ನಾವಾದರೂ ಎಚ್ಚರವಾಗಿರೋಣ. ಸೈತಾನನ ಕುತಂತ್ರಗಳನ್ನು
ಅರಿತವರಾಗಿದ್ದು ದೇವರ ವಾಕ್ಯಕ್ಕೆ ಅನುಸಾರವಾಗಿ ಜೀವಿಸೋಣ. ಬನ್ನಿ, ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಜಯದ ಜೀವಿತವನ್ನು ಅನುಗ್ರಹಿಸುತ್ತೇನೆ ಎಂಬುದಾಗಿ ವಾಗ್ದಾನ ಮಾಡಿದಂಥ ನಮ್ಮ ಪ್ರೀತಿಯುಳ್ಳ ಯೇಸು ಸ್ವಾಮಿ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ನಾವು ನಿನಗೆ ಸ್ತೋತ್ರ ಮಾಡುತ್ತೇವೆ. ಸೈತಾನನ ಕುತಂತ್ರಗಳು ಮತ್ತು ವಿಧ ವಿಧವಾದಂಥ ಕುತಂತ್ರಗಳನ್ನು ನಾವು ಜಯ ಹೊಂದಲು ನಮಗೆ ಬೇಕಾದಂಥ ನಿನ್ನ ವಾಕ್ಯದ ಶಕ್ತಿಯನ್ನು ಅನುಗ್ರಹಿಸು. ಈ ಕಾರ್ಯಕ್ರಮವನ್ನು ವೀಕ್ಷಿಸುವಂಥ ಪ್ರತಿಯೊಬ್ಬ ನಮ್ಮ ಪ್ರಿಯ ಮಿತ್ರರನ್ನು ಆಶೀರ್ವದಿಸು, ಕುಟುಂಬ ಕುಟುಂಬವಾಗಿ ಆಶೀರ್ವದಿಸು. ಅವರು ಏನೇನು ಸಮಸ್ಯೆಗಳಲ್ಲಿ ಹಾದು ಹೋಗ್ತಾ ಇದ್ದಾರೋ, ಸೈತಾನನ ಕುತಂತ್ರಗಳಿಗೆ ಸಿಕ್ಕಿ ಹಾಕಿಕೊಂಡಿದ್ದಾರೋ ಅಥವಾ ಪಾಪದಲ್ಲಿ ಇದ್ದಾರೋ, ಪ್ರಿಯ ಕರ್ತನೇ ಕರುಣಿಸು. ನೀನೇ ಜಯವನ್ನು ಕೊಟ್ಟು ಅವರನ್ನು ದೇವರ ಮಾರ್ಗದಲ್ಲಿ ನಡೆಸಬೇಕೆಂದು ಈ ಪ್ರಾರ್ಥನೆಯನ್ನು ಸ್ತುತಿ ಸ್ತೋತ್ರಗಳೊಂದಿಗೆ ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್. ಪ್ರಿಯರೇ, ಈ ಕಾರ್ಯಕ್ರಮದಲ್ಲಿ ನೀವು ಹೊಂದಿದ್ದ ಆಶೀರ್ವಾದಗಳನ್ನು ನೆನಪಿಸಿಕೊಂಡು 0444980154 ಈ ನಂಬರ್ಗೆ ಮಿಸ್ ಕಾಲ್ ನೀಡಿ ಬಹುಮಾನವನ್ನು ಹೊಂದಿಕೊಳ್ಳಿರಿ. ಮತ್ತೆ ಭೇಟಿಯಾಗೋಣ. ವಂದನೆಗಳು.